ಒಂದ್ ಕಡೆ ಕೇಂದ್ರ ಸರ್ಕಾರದ ವಿರುದ್ಧ ರಾಜ್ಯ ಸರ್ಕಾರ ಮುಗಿಬಿದ್ದಿದ್ದಾರೆ, ಅಂದ್ರೆ ಪ್ರೊಟೆಸ್ಟ್ ಮಾಡಕ್ಕೆ ರೆಡಿ ಆಗ್ತಿದ್ದಾರೆ. ಮಗದೊಂದ್ ಕಡೆ ಸರ್ಕಾರದ ವಿರುದ್ಧ ಬಿಜೆಪಿ ಕೂಡ ರಣಕಾಣ ಮೊಳಗಿಸ್ತಾ ಇದ್ದಾರೆ. ಹಾಗಾದ್ರೆ ಏನಾಗ್ತದೆ ತೋರಿಸ್ತೀನಿ. ದೆಹಲಿಯಲ್ಲಿ ಕಾಂಗ್ರೆಸ್, ಬೆಂಗಳೂರಿನಲ್ಲಿ ಭಾರತೀಯ ಜನತಾ ಪಕ್ಷದ ಪ್ರತಿಭಟನೆ. ಇವತ್ತು ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಪ್ರತಿಭಟನೆಗೆ ಕೇಸರಿ ಪಡೆ ಕೂಡ ಕೆಂಡಾಮಂಡಲಾಗಿದ್ದಾರೆ. ಬ್ರೇಕಿಂಗ್ ನ್ಯೂಸ್. ಸಿದ್ದರಾಮಯ್ಯನವರ ಸರ್ಕಾರದ ವೈಫಲ್ಯಗಳನ್ನು ಖಂಡಿಸಿ ಬೃಹತ್ ಪ್ರತಿಭಟನೆಗೆ ಸಿದ್ಧತೆ ಮಾಡಿಕೊತಿದ್ದಾರೆ ಬಿಜೆಪಿಯವರು. ವಿಧಾನಸೌಧದ ಮುಂಭಾಗ ಪ್ರತಿಭಟನೆಗೆ ಕೇಸರಿ ಪಡೆ ಸಜ್ಜಾಗಿದೆ. ಗಾಂಧಿ ಪ್ರತಿಮೆ ಮುಂದೆ ರಾಜ್ಯ ಬಿಜೆಪಿ ನಾಯಕರಿಂದ ಧರಣಿ ಮಾಡುತ್ತಿದ್ದಾರೆ. ಇವತ್ತು ಸಮಯ ಬೆಳಗ್ಗೆ 11 ಗಂಟೆ ಅಟ್ ಎ ಟೈಮ್, ಬೆಳಗ್ಗೆ 11 ಗಂಟೆಗೆ ಬಿಜೆಪಿಯವರು ರಾಜ್ಯದಲ್ಲಿ, ಅಟ್ ಸೇಮ್ ಟೈಮ್ ಕಾಂಗ್ರೆಸ್ನವರು ಕೇಂದ್ರ ಸರ್ಕಾರದ ವಿರುದ್ಧ 11 ಗಂಟೆಗೆ ದೆಹಲಿಯ ಜಂತರ್ ಮಂತರ್ನಲ್ಲಿ. ಬೆಂಗಳೂರಿನಲ್ಲಿ ಪ್ರತಿಭಟನೆ ನಡೆಯುತ್ತೆ. ಬಿವೈ ವಿಜೇಂದ್ರ ಮತ್ತು ಬಿಜೆಪಿಯ ವಿಪಕ್ಷ ನಾಯಕ ಆರ್ ಅಶೋಕ್ ಅವರ ನೇತೃತ್ವದಲ್ಲಿ ಪ್ರೊಟೆಸ್ಟ್ ನಡೀತಾ ಇದೆ. ಕೇಂದ್ರ ಸರ್ಕಾರದ ಅನುದಾನದ ಲೆಕ್ಕ ಕೊಟ್ಟರು ಬಿಜೆಪಿ ನಾಯಕರು. ಹಾಗಾಗಿ ರಾಜ್ಯ ಸರ್ಕಾರದ ವಿರುದ್ಧ ಬಿಜೆಪಿ ಇವತ್ತು ಬೆಂಗಳೂರಿನ ಗಾಂಧಿ ಪ್ರತಿಮೆ ಹತ್ರ ತಮ್ಮ ಪ್ರತಿಭಟನೆಯನ್ನು ಮೊಳಗಿಸ್ತಾ ಇದ್ದಾರೆ. ಆಗ್ಲೇ ನಿಮಗೆ ತೋರಿಸ್ತೇ ಕೈಪಕ್ಷದವರು ಅಥವಾ ಸಿದ್ದರಾಮಯ್ಯವರು ಕೇಂದ್ರದ ವಿರುದ್ಧ ಯಾವ್ಯಾವ ಆರೋಪಗಳನ್ನು ಮಾಡಿದ್ದಾರೆ ಅಂತ. ಈ ಅನುದಾನದ ಕದನದಲ್ಲಿ ಕೈಪಕ್ಷದ ಮೇಲೆ ಬಿಜೆಪಿಯವರು ಕೂಡ ಕೌಂಟರ್ ಕೊಡ್ತಿದ್ದಾರೆ. ಹಾಗಾದ್ರೆ ಆ ಕೌಂಟರ್ ಅಟ್ಯಾಕ್ ಏನು? ಲೆಟ್ಸ್ ಹಾವ್ ಅ ಲುಕ್. ತೋರಿಸ್ತೀನಿ ಬನ್ನಿ, ಒನ್ ಬೈ ಒನ್ ಆ ಕೌಂಟರ್ ಅಟ್ಯಾಕ್ಗಳೇನೇನು ಆಗ್ತಾ ಇದೆ ಅಂತ. ಕೇಂದ್ರ ಸರ್ಕಾರದ ಯೋಜನೆಗಳನ್ನು ಪ್ರಸ್ತಾಪಿಸಿ ಬಿಜೆಪಿ ಈಗ ತಿರುಗೇಟು ಕೊಡ್ತಿದ್ದಾರೆ ಕಾಂಗ್ರೆಸ್ನವರಿಗೆ. ಯುಪಿಎ ಅವಧಿಯಲ್ಲಿ ರಾಜ್ಯಕ್ಕೆ 60,779 ಕೋಟಿ ಅನುದಾನ ಸಿಕ್ಕಿತ್ತು ಯುಪಿಎ ಇಂದ. ಇವರು ಅದಕ್ಕೆ ಲೆಕ್ಕ ಕೊಡ್ತಿದ್ದಾರೆ. ಮೋದಿ ಸರ್ಕಾರ ಬಂದಮೇಲೆ 60,000 ಆಗ, ಈಗ 2,08,822 ಕೋಟಿ ರೂಪಾಯಿಗೂ ಹೆಚ್ಚು ಹಣ ಬಂದಿದೆ. ನಿಮ್ಮದೇ ಸರ್ಕಾರ ಇದ್ದಾಗ ಏನು ಮಾಡಿದ್ರಿ, ಈಗ ನಾವು ಬಂದಮೇಲೆ ಏನು ಮಾಡಿದ್ದೀವಿ ಅಂತ ಬಿಜೆಪಿಯವರು ಲೆಕ್ಕ ಕೊಡ್ತಿದ್ದಾರೆ. 2009 ಅಲ್ಲಿಂದ 2014 ಅಲ್ಲಿ ತನಕ ರೈಲ್ವೆ ಯೋಜನೆಗೆ 835 ಕೋಟಿ ಅನುದಾನವನ್ನು ಕೊಟ್ಟಿದ್ರಿ ನೀವು, ಯಾವಾಗ? ಯುಪಿಎ ಸರ್ಕಾರ ಇದ್ದಾಗ. ನರೇಂದ್ರ ಮೋದಿಯವರ ಸರ್ಕಾರದಲ್ಲಿ ಅವರೆಷ್ಟು ಕೊಟ್ಟಿದ್ವಿ ಅಂತ ಹೇಳ್ತಿದ್ದಾರೆ, ದುಪ್ಪಟ್ಟು 11,000 ಕೋಟಿ ಅನುದಾನವನ್ನ ರೈಲ್ವೆಗೆ ನಾವು ಕೊಟ್ಟಿದ್ದೀವಿ ಅಂತ ದಾಖಲೆ ಕೊಡ್ತಿದ್ದಾರೆ. 1947 ನಮಗೆ ಸ್ವತಂತ್ರ ಬಂದಾಗ ಅಲ್ಲಿಂದ 2014 ರಾಜ್ಯದಲ್ಲಿ 6,750 ಕಿಲೋಮೀಟರ್ ರಸ್ತೆ ನಿರ್ಮಾಣ ಆಗಿತ್ತು. ಅಷ್ಟು ವರ್ಷದ ಅವಧಿಯಲ್ಲಿ ಕೊಟ್ಟಿದ್ದಾರೆ. 2014 ಆದ್ಮೇಲೆ ಕರ್ನಾಟಕದಲ್ಲಿ 13,500 ಕಿಲೋಮೀಟರ್ ರಸ್ತೆ ನಿರ್ಮಾಣ ಆಗಿದೆ ವಿತ್ ಇನ್ ಎ ಶಾರ್ಟ್ ಸ್ಪ್ಯಾನ್ ಆಫ್ ಟೈಮ್. 10 ವರ್ಷದಲ್ಲಿ ಇಷ್ಟು ಕೆಲಸ ನಾವು ಮಾಡಿದ್ದೀವಿ ಅಂತ ದಾಖಲೆ ಸಮೇತ ಬಿಜೆಪಿಯವರು ಹೇಳ್ತಿದ್ದಾರೆ. ಕಾಂಗ್ರೆಸ್ನ ಆಡಳಿತದಲ್ಲಿ ಕರ್ನಾಟಕದಲ್ಲಿ 7 ವಿಮಾನ ನಿಲ್ದಾಣಗಳಾಗಿತ್ತು ಅನ್ನೋದನ್ನ ಮೆನ್ಷನ್ ಮಾಡಿದ್ದಾರೆ. 2014 ಕರ್ನಾಟಕದಲ್ಲಿ ಅಲ್ಲಿಂದ ಇಲ್ಲಿಗೆ 14 ಅಭಿವೃದ್ಧಿಯನ್ನ ಯಾರು ಮಾಡ್ತಿದ್ದಾರೆ ನೋಡಿ, ಅನುದಾನವನ್ನ ಯಾರು ಹೆಚ್ಚು ಕೊಟ್ಟಿದ್ದಾರೆ ನೋಡಿ ಅಂತ ದಾಖಲೆ ಸಮೇತ ಮುಂದಿಟ್ಟಿದ್ದಾರೆ ಭಾರತೀಯ ಜನತಾ ಪಕ್ಷದವರು. ಕಳೆದ 5 ವರ್ಷದಲ್ಲಿ ರಾಜ್ಯದ ರಾಷ್ಟ್ರೀಯ ಹೆದ್ದಾರಿಗಳಿಗೆ 30,000 ಕೋಟಿ ಅನುದಾನವನ್ನ ನಾವು ಕೊಟ್ಟಿದ್ದೀವಿ ಅಂತ ಬಿಜೆಪಿಯವರು ಹೇಳ್ತಿದ್ದಾರೆ. ರೈತರಿಗೆ ಕಿಸಾನ್ ಸನ್ಮಾನ್ ಯೋಜನೆಯಡಿ 10,990 ಕೋಟಿ ಹಣವನ್ನ ಕಿಸಾನ್ ಸನ್ಮಾನ್ ಯೋಜನೆಗೆ ಬಿಡುಗಡೆ ಮಾಡಿದ ಕೇಂದ್ರ ಅನ್ನೋದನ್ನ ಮೆನ್ಷನ್ ಮಾಡಿದ್ದಾರೆ. 2014 ಅಫ್ಕೋರ್ಸ್ ನರೇಂದ್ರ ಮೋದಿ ಅಧಿಕಾರಕ್ಕೆ ಬಂದ್ಮೇಲೆ ಪಿಎಂ ಆವಾಸ್ ಯೋಜನೆ ಅಡಿ 1,00,000 ಕೋಟಿ ನೆರವನ್ನು ಕೊಟ್ಟಿದ್ದೀವಿ. ಅವರು ಕೂಡ ಲೆಕ್ಕಾಚಾರ ಸಮೇತ ಉತ್ತರ ಕೊಡ್ತಿದ್ದಾರೆ. ಇನ್ನು ಕೊರೋನಾ ಟೈಮ್, ಕೊರೋನಾ ಸಂದರ್ಭದಲ್ಲಿ ಕರ್ನಾಟಕಕ್ಕೆ ಉಚಿತವಾಗಿ ಫ್ರೀ 10 ಕೋಟಿಗೂ ಹೆಚ್ಚು ಲಸಿಕೆಯನ್ನು ಕೊಟ್ಟದ್ದು ಕೇಂದ್ರ ಸರ್ಕಾರ, ಬಿಜೆಪಿಯವರು ನಾವು ಅನ್ನೋದನ್ನ ಮೆನ್ಷನ್ ಮಾಡ್ತಿದ್ದಾರೆ ಭಾರತೀಯ ಜನತಾ ಪಕ್ಷದವರು ತಮ್ಮ ಕೌಂಟರ್ ಅಟ್ಯಾಕ್ನಲ್ಲಿ. ಲೆಟ್ಸ್ ಗೋ. ಇದ್ರ ಬಗ್ಗೆ ಮತ್ತಷ್ಟು ಮಾಹಿತಿ ಕೊಡೋಕೆ ಮತ್ತು ಬಿಜೆಪಿಯವರ ಪ್ರತಿಭಟನೆಯ ಬಗ್ಗೆ ನನ್ನ ಸಹೋದ್ಯೋಗಿ ಮೆಟ್ರೋ ಬ್ಯೂರೋ ಮುಖ್ಯಸ್ಥ ಅಭಿಷೇಕ್ ನೇರ ಸಂಪರ್ಕದಲ್ಲಿ ಜಾಯಿನ್ ಆಗ್ತಿದ್ದಾರೆ. ಅವರ ಹಿಂದ್ಗಡೆ ನೋಡ್ತಿದ್ರೆ ಗೊತ್ತಾಗುತ್ತೆ ಅದು ಗಾಂಧಿ ಪ್ರತಿಮೆ ಅಂತ. ಅಭಿ ನಮಸ್ಕಾರ, ವೆರಿ ಗುಡ್ ಮಾರ್ನಿಂಗ್. ಇವತ್ತು ಬಿಜೆಪಿಯವರ ಬೆಂಗಳೂರಿನ ಪ್ರತಿಭಟನೆ ಹೇಗಿರುತ್ತೆ?
ಹರೀಶ್, ವೆರಿ ಗುಡ್ ಮಾರ್ನಿಂಗ್. ಇಲ್ಲಿ ಬಿಜೆಪಿ ಅವರು ಎರಡು ರೀತಿಯ ಅಂಶಗಳನ್ನ ಇವತ್ತು ಬಹಿರಂಗಗೊಳಿಸಿರೋದು. ಒಂದು ಫ್ಯಾಕ್ಚುಯಲ್ ಮಾಹಿತಿಯನ್ನ ಈಗ ನೀವು ತಿಳಿಸಿದ್ರಿ, ಕೇಂದ್ರ ಸರ್ಕಾರದ ವಿರುದ್ಧ ಕಾಂಗ್ರೆಸ್ನವರು ಇವತ್ತು ಏನು ದೆಹಲಿಯಲ್ಲಿ ಪ್ರತಿಭಟನೆ ಮಾಡ್ತಾ ಇದ್ದಾರೆ ಅದರ ವಿಚಾರವಾಗಿ ಫ್ಯಾಕ್ಚುಯಲ್ ಮಾಹಿತಿಯನ್ನ ಈಗ ಬಹಿರಂಗಗೊಳಿಸಿರುವಂತದ್ದು. ಅದರ ಜೊತೆಗೆ ಆಕ್ಚುಯಲ್ ಆಗಿ ಇವತ್ತು ಪ್ರತಿಭಟನೆಯ ಹಿನ್ನೆಲೆ ಏನು ಅಂತ ನೋಡೋದಾದ್ರೆ, ರಾಜ್ಯ ಸರ್ಕಾರ ಚಾಲ್ತಿಗೆ ಬಂದಾಗಿಂದ ಆಡಳಿತವನ್ನ ನಡೆಸೋದಕ್ಕೆ ಆರಂಭ ಮಾಡಿದಾಗಿನಿಂದ ಗ್ಯಾರಂಟಿ ಯೋಜನೆಗಳ ಹೆಸರಿನಲ್ಲಿ ಜನರಿಗೆ ಮೋಸ ಮಾಡ್ತಿದ್ದಾರೆ ಅನ್ನೋದು ಮೊದಲನೇ ಪಾಯಿಂಟ್. ಆದ್ರೆ ಇಲ್ಲಿ ರಾಜ್ಯದಲ್ಲಿ ಕಾನೂನು ಸುವ್ಯವಸ್ಥೆ ಹಾಳಾಗಿದೆ, ಸ್ತ್ರೀಯರ ಮೇಲೆ ನಡೆಯುತ್ತಿರುವಂತಹ ಶೋಷಣೆ ಪ್ರಕರಣಗಳು ಹೆಚ್ಚಾಗ್ತಿದೆ, ಅತ್ಯಾಚಾರ ಪ್ರಕರಣಗಳು ಹೆಚ್ಚಾಗ್ತಿದೆ ಅನ್ನೋದು ಎರಡನೇ ಪಾಯಿಂಟ್ ಆಗುತ್ತೆ. ಅದರ ಜೊತೆಗೆ ಈ ರಾಜ್ಯದ ದಿಕ್ಕನ್ನ ತಪ್ಪಿಸುವಂತ ಕೋಮು ಗಲಭೆಯನ್ನ ಉಂಟು ಮಾಡುವಂತ ಸೌಹಾರ್ದತೆಯನ್ನ ಹಾಳು ಮಾಡುವಂತ ಒಂದಿಷ್ಟು ಘಟನೆಗಳು ನಡೆಯೋದಕ್ಕೆ ಕಾಂಗ್ರೆಸ್ ಪೂರಕವಾಗಿ ಸಹಾಯ ಮಾಡ್ತಿದೆ ಅನ್ನೋದು ಮೂರನೇ ಆರೋಪ ಆಗುತ್ತೆ. ಅದರ ಜೊತೆಗೆ ಯಾವ ಯೋಜನೆಗಳನ್ನು ಸರಿಯಾಗಿ ಅನುಷ್ಠಾನ ಮಾಡುತ್ತಿಲ್ಲ, ಅಭಿವೃದ್ಧಿ ಅನ್ನೋ ಒಂದು ಮಂತ್ರವನ್ನ ಸರ್ಕಾರ ಪಠಿಸ್ತಲೇ ಇಲ್ಲ, ಅದರ ಬದಲಾಗಿ ಪಕ್ಷದ ಆಂತರಿಕ ಕಲಹದಿಂದ ರಾಜ್ಯವನ್ನ ಬಲಿ ಕೊಡ್ತಿದೆ ಅನ್ನೋದು ನಾಲ್ಕನೇ ಪಾಯಿಂಟ್ ಆಗುತ್ತೆ. ಇದೆಲ್ಲದರ ಜೊತೆಗೆ ಕಾಂಗ್ರೆಸ್ನಲ್ಲಿರುವಂತ ಒಳ ಜಗಳದಿಂದ ರಾಜ್ಯಕ್ಕೆ ಆಗ್ತಿರುವಂತಹ ಅನ್ಯಾಯಗಳ ವಿಚಾರವಾಗಿ ಇವತ್ತು ಗಾಂಧಿ ಪ್ರತಿಮೆಯ ಎದುರು ಬಿಜೆಪಿಯ ನಾಯಕರು ಪ್ರತಿಭಟನೆಯನ್ನು ಬೆಳಿಗ್ಗೆ 11 ಗಂಟೆಗೆ ಮಾಡಲಿದ್ದಾರೆ. ಬಿವೈ ವಿಜೇಂದ್ರ ಅವರು ರಾಜ್ಯಾಧ್ಯಕ್ಷರು, ಅದರ ಜೊತೆಗೆ ವಿರೋಧ ಪಕ್ಷದ ನಾಯಕರಾದಂತ ಅಶೋಕ್ ಅವರು ಕೂಡ ಇರ್ತಾರೆ. ಅದರ ಜೊತೆಗೆ ಅನೇಕ ಬಿಜೆಪಿಯ ಸಂಸದರು ಹಾಗೂ ಶಾಸಕರು ಈ ಒಂದು ಪ್ರತಿಭಟನೆಯಲ್ಲಿ ಭಾಗಿಯಾಗಿ ರಾಜ್ಯ ಸರ್ಕಾರದ ವಿರುದ್ಧ ತಮ್ಮ ಧ್ವನಿಯನ್ನು ಎತ್ತಲಿದ್ದಾರೆ. ಕೌಂಟರ್ ಅಟ್ಯಾಕ್ ಆನ್ ಕಾಂಗ್ರೆಸ್ ಗವರ್ಮೆಂಟ್ ಇದಾಗಿರುತ್ತೆ ಅನ್ನೋದ್ರಲ್ಲಿ ಖಂಡಿತ ಸಂಶಯ ಇಲ್ಲ. ಕಾಂಗ್ರೆಸ್ನವರು ಇಲ್ಲಿ ಸರ್ಕಾರ ನಡೆಸ್ತಾ ಇದ್ದು ದೆಹಲಿಯಲ್ಲಿ ಪ್ರತಿಭಟನೆ ಮಾಡ್ತಾ ಇದ್ದಾರೆ, ಆದ್ರೆ ಆ ಸರ್ಕಾರದ ವೈಫಲ್ಯವನ್ನು ತೋರಿಸುವಂತ ನಿಟ್ಟಿನಲ್ಲಿ ಗಾಂಧಿ ಪ್ರತಿಮೆ ಎದುರು ಬಿಜೆಪಿಯವರು ಪ್ರತಿಭಟನೆಯನ್ನ ಇವತ್ತು ಹಮ್ಮಿಕೊಂಡಿರುವಂತದ್ದು ರಾಜ್ಯ ಸರ್ಕಾರದಲ್ಲಿರುವಂತಹ ಸಮಸ್ಯೆಗಳನ್ನ ಅವರು ಜನರಿಗೆ ಎರಚುತ್ತಿರುವಂತಹ ಮಂಕುಬೂದಿ ಅನ್ನೋ ಒಂದು ವಾಕ್ಯವನ್ನ ಹಿಡಿದು ಬಿಜೆಪಿಯವರು ಇವತ್ತು ಪ್ರತಿಭಟನೆ ಮಾಡ್ತಿರೋದಕ್ಕೆ ಮುಂದಾಗ್ತಿರುವಂತದ್ದು. ಈ ಕ್ಷಣದ ಮಾಹಿತಿಯನ್ನು ಅಪ್ಡೇಟ್ ಮಾಡಿದ್ದಕ್ಕೆ ಅನುಕ್ಷಣದ ಸುದ್ದಿಗಳಿಗಾಗಿ ವಿಸ್ತಾರ ನ್ಯೂಸ್ ಯೂಟ್ಯೂಬ್ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ, ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ, ಲೇಟೆಸ್ಟ್ ಅಪ್ಡೇಟ್ಸ್ಗಾಗಿ www.vistaranews.com ವೆಬ್ಸೈಟ್ಗೆ ವಿಸಿಟ್ ಮಾಡಿ. ಅಂಗೈಯಲ್ಲೇ ಜಗತ್ತಿನ ಸುದ್ದಿ ತಿಳಿಯಲು ವಿಸ್ತಾರ ನ್ಯೂಸ್ ಕನ್ನಡ ಆಪ್ ಡೌನ್ಲೋಡ್ ಮಾಡಿ.